ರಾಧಿಕಾ ತುಂಬಾ ಕಪ್ಪಾಗಿರ್ತಾಳೆ ಮತ್ತೆ ಅವಳ ತಲೆಯಲ್ಲಿ ಕೂದಲು ಬೇರೆ ಇರೋದಿಲ್ಲ ಅವಳನ್ನ ಎಲ್ಲಾರು ತುಂಬಾನೇ ಚುಡಾಯಿಸ್ತಾ ಇರ್ತಾರೆ ಏ ಕಪ್ಪು ರಾಕ್ಷಸಿ ಹೋಗ್ತಿದೆ ಗೊತ್ತು ಯಾಕೆ ಜನ್ಮ ಕೊಟ್ರು ಅಂತ ಇದನ್ನೆಲ್ಲ ಕೇಳಿಸ್ಕೊಂಡು ರಾಧಿಕಾಗೆ ತುಂಬಾನೇ ಬೇಜಾರಾಗುತ್ತೆ ಆದ್ರೆ ಏನು ಮಾಡಕ್ಕಾಗಲ್ಲ ಕಾಲೇಜ್ಗೆ ಹೋಗ್ತಾಳೆ ಆದ್ರೆ ಅವ್ಳಿಗೆ ತುಂಬಾ ಇನ್ಸೆಕ್ಯೂರಿಟಿ ಆಗಿರುತ್ತೆ ಯಾರಾದ್ರೂ ಅವಳ ಏನಾದ್ರೂ ಅನ್ಬಿಡ್ತಾರಾ ಅಂತ ಅವಳಿಗೆ ತುಂಬಾ ಭಯ ಆಗ್ತಿರತ್ತೆ ಕಾಲೇಜ್ ಅಲ್ಲಿ ಪ್ರೊಫೆಸರ್ ಕೂಡ ಬೇಕಂತಾನೆ ಅವಳನ್ನ ಚುಡಾಯಿಸ್ತಾರೆ ಹೇಳು ರಾಧಿಕಾ ನಿಂತ್ಕೊಂಡ್ ಹೇಳ್ತಾಳೆ ಗೊತ್ತಿಲ್ಲ ಸರ್ ನಾನು ಮಾಡ್ತೋದೆ ನಾನು ಓದ್ತೀನಿ ಓದಿದ್ರೆ ಮತ್ತೆ ಕೂದ್ಲಿಲ್ಲ ಅಲ್ಲಿಂದ ಅದನ್ ಕೇಳ್ಸ್ಕೊಂಡು ಕ್ಲಾಸಲ್ಲಿ ಎಲ್ಲರೂ ನಗಕ್ ಶುರು ಮಾಡ್ತಾರೆ ಆದ್ರೆ ಅವಳು ಪಾಪ ಅಳ್ತಿರ್ತಾಳೆ ಆದ್ರೆ ಅದ್ರ ಬಗ್ಗೆ ಯಾರಿಗೂ ಚಿಂತೆನೇ ಇಲ್ಲ ಅವಳನ್ನ ಚುಡಾಸದ್ ಮಾತ್ರನೇ ಇಷ್ಟ ಅವ್ರಿಗೆ ರಾಧಿಕಾಗೆ ಮನೆಯಲ್ಲೂ ಮನಶಾಂತಿ ಇಲ್ಲ ಯಾಕಂದ್ರೆ ಅಲ್ಲಿರೋದು ಸಾವತಿ ತಾಯಿ ಯಾವಾಗ್ಲೂ ಹಿಂಸೆ ಕೊಡ್ತಾನೆ ಇರ್ತಾಳೆ ಬನ್ನಿ ಬನ್ನಿ ಮಹಾರಾಣಿ ಬನ್ನಿ ಕಾಲೇಜ್ಗೋಗಿ ತುಂಬಾ ಓದಿ ಎಲ್ಲ ಕಿತ್ತಾಕ್ ಬಿಟ್ಟಿದ್ಯಾ ಕರೀ ಇದ್ದೆ ಕಾಲೇಜ್ ಅವ್ಲೋಗ್ ಬಿದ್ದಿರ್ತಾಳೆ ಪೂರ್ತಿ ದಿನ ಮನೇಲ್ ಕೆಲ್ಸಾ ನಾನ್ ಮಾಡ್ಬೇಕು ಅಮ್ಮ ಆದ್ರೆ ನಾನ್ ಮನೇಲ್ ಕೆಲ್ಸ ಎಲ್ಲ ಮಾಡ್ಬಿಡ್ತಾನೆ ಅಮ್ಮ ಹೋಗ್ತೀನಿ ಓ ಮಾತ ಕೊಡೋದು ನೀನ್ ಕಲ್ತ್ಕೊಂಡಿದೀಯಾ ಕತ್ತೆ ನಿಮ್ಮಅಮ್ಮ ಇದನ್ನೇ ಹೇಳ್ಕೊಟ್ಟಿದ್ದೀಂಗೆ ತೀರ್ಕೊಂಡಿರುವ ಅವ್ರ ತಾಯಿ ಬಗ್ಗೆ ಈ ಮಾತುಗಳೆಲ್ಲ ಅವ್ರ ಸವಿತಿ ತಾಯಿ ಹೇಳೋದು ಕೇಳಿ ಅವಳಿಗೆ ತುಂಬಾ ಬೇಜಾರಾಗತ್ತೆ ಆದ್ರೂ ಏನೂ ಮಾತಾಡ್ದೆ ಅವಳು ಅಲ್ಲಿಂದ ಹೋಗ್ಬಿಡ್ತಾಳೆ ಮತ್ತೆ ಪೂರ್ತಿ ದಿನ ಮನೆ ಕೆಲ್ಸ ಎಲ್ಲ ಅವಳೆ ಮಾಡ್ಬೇಕು ಕೆಲ್ಸದಲ್ಲಿ ಏನಾದ್ರೂ ತಪ್ಪು ಮಾಡ್ಬಿಟ್ರೆ ದಿನಾ ಅವ್ರ ಸೌತಿ ತಾಯಿ ಕೂದ್ಲಿ ಎಳಿತಿದ್ಲು ರಾಧಿಕಾ ನೋವಿನಿಂದ ನಡ್ಲಾಡ್ತಿದ್ಲು ಅರೆ ಅಮ್ಮ ದಯವಿಟ್ಟು ನನ್ನ ಕೂದ್ಲ್ ಬಿಡ್ಬಿಡಿ ಸ್ವಲ್ಪ ಕೂದ್ಲಿದೆ ಮತ್ತೆ ಅದು ಹೋಗ್ಬಿಡುತ್ತೆ ಹೋಗ್ಲಿ ಬಿಡೆ ಅದ್ನಿನ್ ತಲೆಲ್ಲಿದ್ದು ಯಾವನೇ ನಿನ್ನ ಮದ್ವೆ ಮಾಡ್ಕೋತಾನೆ ಹೋಗ್ಲಿ ಬಿಡು ಸರ್ಲಾಗೊಂದ್ ಮಗಳಿದ್ದಾಳೆ ಅವಳ ಹೆಸರು ಪಾಯಲ್ ಅವಳು ಸುಂದರವಾಗಿರ್ತಾಳೆ ತುಂಬಾ ಬೆಳ್ಳಕ್ ಬೇರೆ ಇರ್ತಾಳೆ ಹ್ಮ್ ಈ ಪ್ರಪಂಚದಲ್ಲಿ ನನಗಿಂತ ಸುಧಾರವಾಗಿ ಯಾರು ಇರಕ್ ಸಾಧ್ಯ ಇಲ್ಲ ಅದಕ್ಕೆ ಕಾಲೇಜಲ್ಲಿ ಬಾಯ್ಸ್ ಎಲ್ಲಾ ನನ್ನಿಂದ ಬಿದ್ದಿದ್ದಾರೆ ಪಾಯಲ್ ಮತ್ತೆ ರಾಧಿಕಾ ಒಂದೇ ಕಾಲೇಜಲ್ಲಿ ಓದ್ತಿರ್ತಾರೆ ಪಾಯಲ್ಗೆ ಕಾಲೇಜಲ್ಲಿ ಒಂದು ಒಂದ್ ಗ್ರೂಪ್ ಇದೆ ಅವ್ರು ಎಲ್ಲರನ್ನು ಕರ್ಕೊಂಡ್ ಬಂದು ರಾಧಿಕಾನ ಚೂಡಾಯಿಸ್ಬೇಕಂತ ಅನ್ಕೋತಾಳೆ ಫ್ರೆಂಡ್ಸ್ ಇವತ್ತು ರಾಧಿಕಾ ಕಾಲೇಜಿಗೆ ಬರ್ತಾಳಲ್ವಾ ಅವಾಗ ಅವಳಿಂದೆ ನಾಯಿನ ಬಿಡ್ಬಿಡನಾ ಏನಂತೀರಾ ಸ್ವಲ್ಪ ತಾಳ್ ಮೇಲೆ ರಾಧಿಕಾ ಕಾಲೇಜಿಗೆ ಬರ್ತಾಳೆ ಪಾಯಲ್ ಮತ್ತೆ ಅವರ ಗ್ರೂಪ್ ನಾಯಿನ ಇಟ್ಕೊಂಡು ನಿಂತಿರ್ತಾರೆ ಯಾಕೆ ಏನಾಯ್ತು ದಾರಿಯಲ್ಲಿ ಯಾಕೆ ನಿಂತಿದ್ದೀರಾ ಯಾಕಂದ್ರೆ ನಾವು ನಿಮ್ಗೋಸ್ಕರನೇ ಕಾಯ್ತಿದ್ವಿ ಮೇಡಮ್ ಬನ್ನಿ ಬನ್ನಿ ನಿಮ್ ಜೊತೆ ಆತಾಡಿ ತುಂಬಾ ದಿನ ಆಯ್ತು ಆದ್ರೆ ಇವತ್ತು ಮಾಡ್ತೀವಿ ಕಾಲು ಹೋಗು ರಾಧಿಕಾಗೆ ಒಂದ್ ಆಟ ತೋರ್ಸು ಹಂಗಂತೇಳಿ ಆ ಹುಡುಗಿ ನಾಯಿನ ಬಿಟ್ಬಿಡ್ತಾಳೆ ಆ ನಾಯಿ ರಾಧಿಕನ ಹಿಂದೆ ಓಡ್ತಾ ಇರುತ್ತೆ ನಾಯಿ ಹತ್ರ ತಪ್ಸ್ಕೊಳಕೋಸ್ಕರ ರಾಧಿಕಾ ತುಂಬಾ ಜೋರಾಗಿ ಓಡ್ತಾಳೆ ಮತ್ತೆ ಕೆಳಗಡೆ ಬಿದ್ಬಿಡ್ತಾಳೆ ಮತ್ತೆ ಅವಳು ಬ್ಲಡ್ ವಾಮಿಟ್ ಮಾಡ್ತಾಳೆ ಆಮೇಲೆ ತಲೆ ತಿರುಗಿ ಬಿದ್ಬಿಡ್ತಾಳೆ ಅರಿ ಏನಿದು ಸತ್ತೋದ್ಲಾ ಒಂದ್ ವೇಳೆ ಇವಳು ಸಾಯಲಿ ಬಿಡು ಬದುಕಿ ಏನ್ ಮಾಡ್ತಾಳೆ ಇವಳು ಪಾಯಲ್ಗೆ ಅದೇನ್ ಲೆಕ್ಕನೇ ಇಲ್ಲ ಅವಳು ಕ್ಲಾಸ್ಗೆ ಹೋಗ್ಬಿಟ್ಲು ಬೇರೆ ಅವ್ರಿಗೂ ಅಷ್ಟೇ ಎಲ್ಲಾರು ಅವ್ರವ್ರ ಕೆಲಸದಲ್ಲಿ ಆಗಿದ್ರು ಯಾರು ರಾಧಿಕಾ ಬಗ್ಗೆ ಯೋಚನೆ ಮಾಡಿಲ್ಲ ಕಾಲೇಜಿನ ಸೆಕ್ಯೂರಿಟಿ ರಾಧಿಕಾನ ನೋಡ್ಬಿಟ್ಟು ಅಯ್ಯೋ ಈ ಹುಡುಗಿ ಹೋಗೋಣ ಸೆಕ್ಯೂರಿಟಿ ರಾಧಿಕಾನ್ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ತಾರೆ ಮತ್ತೆ ಅವ್ರಿಗೆ ಚಿಕಿತ್ಸೆ ನೀಡ್ತಾರೆ ಮತ್ತೆ ಡಾಕ್ಟರ್ ಈಗ ಅಂತಾರೆ ಹೇಳಿ ಡಾಕ್ಟ್ರೇ ನಿಮಗೆ ಕ್ಯಾನ್ಸರ್ ಇದೆ ಅದು ಬ್ರೈನಲ್ಲಿ ಅದನ್ ಕೇಳಿ ರಾಧಿಕಾ ತುಂಬಾ ಬೇಜಾರಾಗತ್ತೆ ಅವಳು ಅಳಕ್ ಶುರು ಮಾಡ್ತಾಳೆ ಈಗ ಏನಾಗತ್ತೆ ಡಾಕ್ಟ್ರಿ ನಾನು ಸತ್ತೋಗ್ಬೇಕಾ ಟ್ರೀಟ್ಮೆಂಟ್ ಮಾಡಿಸ್ಬೇಕು ಅದಕ್ಕೆ ತಿಂಗಳಿಗೆ ಐವತ್ ಸಾವಿರ ರೂಪಾಯಿ ಆಗತ್ತೆ ಇಪ್ಪತ್ತೈದು ಸಾವಿರನಾ ಆದ್ರೆ ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ ರಾಧಿಕಾ ಮನೆಗೆ ಹೋಗ್ತಾಳೆ ಅವಳ ಅಮ್ಮನ್ ಮುಂದೆ ಅಳಕ್ ಶುರು ಮಾಡ್ತಾಳೆ ಅಮ್ಮ ನಾನು ಇನ್ನೂ ಸ್ವಲ್ಪ ದಿನದಲ್ಲಿ ನಿನ್ನ ಹತ್ರ ಬಂದ್ಬಿಡ್ತೀನಿ ನಾವಿಬ್ರು ಒಟ್ಟಿಗೆ ತುಂಬಾ ಸಂತೋಷವಾಗಿರೇಣ ರಾಧಿಕನ ಕೂದ್ಲಿ ಎಲ್ಲಾರು ಉದ್ರೋಗಿರುತ್ತೆ ಇವಾಗಳು ಪೂರ್ತಿಯಾಗಿ ಗುಂಡಾಗ್ಬಿಟ್ಟಿರ್ತಾಳೆ ಎಲ್ಲಾರು ಚುಡಾಯಿಸ್ತಾ ಇರ್ತಾರೆ ರಾಧಿಕಾ ನೀನಿವಾಗ ಪೂರ್ತಿಯಾಗಿ ಗುಂಡಾಗ್ಬಿಟ್ಟಿದ್ಯಾ ನೋಡ್ದ್ಯಾ ಈಗ ನಿನ್ನ ಯಾವ್ದೆವ್ವಾನೋ ಅಂತ ಅನ್ಕೊಂಬಿಡ್ತಾರೆ ರಾಧಿಕಾ ಏನೋ ಮಾತಾಡಲ್ಲ ಆದ್ರೆ ತುಂಬಾ ಧೈರ್ಯದಿಂದ ಸವತಿ ತಾಯಿ ಹತ್ರ ದುಡ್ಬೇಕು ಅಂತ ಕೇಳ್ತಾಳೆ ಎಷ್ಟು ಧೈರ್ಯ ನಿನ್ಗೆ ದುಡ್ ಕೇಳೋದಕ್ಕೆ ನಿನ್ಗೆ ನಾಚಿಕೆ ಇಲ್ವಾ ಹೋಗು ಮನೆಯಿಂದ ಆಚೆ ಹೋಗು ಇಲ್ಲಾಂದ್ರೆ ನಮ್ಗೂ ಈ ಕ್ಯಾನ್ಸರ್ ಬಂದ್ಬಿಡುತ್ತೆ ಅವಳನ್ನ ಮನೆಯಿಂದ ಆಚೆ ಕಳಿಸ್ಬಿಡ್ತಾರೆ ರಾಧಿಕಾ ಅಳ್ತಾ ಪಾಪ ಅಲ್ಲಿ ಇಲ್ಲಿ ಅಂತ ಸುತ್ತಾಡ್ತಾ ಇರ್ತಾಳೆ ಈ ಪ್ರಪಂಚದಲ್ಲಿ ಅವಳಿಗೆ ಫ್ರೆಂಡ್ಸು ಇಲ್ಲ ಮತ್ತೆ ಯಾವ ಫ್ಯಾಮಿಲಿನೂ ಇಲ್ಲ ಅದಕ್ಕೆ ಕಾಡಿಗೆ ಹೋಗ್ತಾಳೆ ಜನಗಳ ಮಧ್ಯದಲ್ಲಿ ಬಾಳೋದಕ್ಕಿಂತ ಈ ಕಾಡಲ್ಲಿ ಬಾಳೋದೆ ಎಷ್ಟೋ ಪರವಾಗಿಲ್ಲ ರಾಧಿಕಾ ಕಾಡೋಳಗಡೆ ಹೋಗ್ಬಿಡ್ತಾಳೆ ಆಗ ಅವ್ಳು ನೋಡ್ತಾಳೆ ಒಂದು ಜಿಂಕೆ ಪಾಪ ನೋವಿನಿಂದ ನಡ್ಲಾಡ್ತಿರುತ್ತೆ ಅದರ ಕಾಲಿಗೆ ಪೆಟ್ಟಾಗಿರುತ್ತೆ ಓಹ್ ದೇವರೇ ಏನಾಯ್ತು ಈ ಜಿಂಕೆನ ನಾನು ಕಾಪಾಡ್ಲೇಬೇಕು ಹಂಗಂತ ಹೇಳಿ ರಾಧಿಕಾ ಹೋಗಿ ಜಿಂಕೆ ಕಾಲಿಗೆ ಇರುವ ಬಾಣವನ್ನು ತೆಗೆದು ಬಿಡ್ತಾಳೆ ಮತ್ತೆ ಔಷಧಿಯನ್ನು ಹಚ್ತಾಳೆ ಜಿಂಕೆನು ಸೈಲೆಂಟ್ ಆಗಿರುತ್ತೆ ಜಿಂಕೆಗೆ ಸರಿಯಾಗ್ಬಿಡುತ್ತೆ ಮತ್ತೆ ನಿಂತ್ಕೊಂಡು ರಾಧಿಕಾನ ಮುದ್ದಾಡ್ತಾ ಇರುತ್ತೆ ರಾಧಿಕಾ ಜಿಂಕೆ ತಲೆ ಮೇಲೆ ಇಟ್ಕೊಂಡು ಆಟಾಡ್ತಿರ್ತಾಳೆ ನನ್ಗೆ ಹೆಂಗ ಬದುಕೋ ಅವಕಾಶ ಇಲ್ಲ ಪ್ರಾಣ ಅಂದ್ರೆ ಏನಂತ ನನಗ್ ಗೊತ್ತು ಅದಕ್ಕೆ ನೀನು ಸಾಯ್ಬಾರ್ದು ಅಂತ ನನ್ಗೆ ಹೆಲ್ಪ್ ಮಾಡಿದೆ ಹಂಗಂತ ಹೇಳಿ ರಾಧಿಕಾ ಅಳಕ್ ಶುರು ಮಾಡ್ತಾಳೆ ಆಗ ಹಂಗ್ ನಡೆಯುತ್ತೆ ಅಂತ ರಾಧಿಕಾ ಯೋಚನೆ ಮಾಡಿಲ್ಲ ಆ ಜಿಂಕೆ ಒಂದು ದೇವತೆಯಾಗಿ ಬದಲಾಗ್ಬಿಡುತ್ತೆ ಅರೆ ಏನಿದು ಇದೇನಾದರೂ ನನ್ ಕನಸ ಇಲ್ಲ ರಾಧಿಕಾ ಇದು ತುಂಬಾ ನಿಜ ನಾನು ಈ ಕಾಡಿನ ದೇವತೆ ಜಿಂಕೆಯ ರೂಪದಲ್ಲಿ ಬಂದು ನಿನ್ನ ಪರೀಕ್ಷಿಸಿದೆ ನಿನ್ನ ಮನಸ್ಸು ತುಂಬಾ ಒಳ್ಳೇದು ಅಂತ ತಿಳ್ಕೊಂಡೆ ಹೇಳು ನಿನ್ ಸಮಸ್ಯೆ ಏನಂತ ಹೇಳು ರಾಧಿಕಾ ದೇವತೆಗೆ ಎಲ್ಲಾ ವಿಷಯ ಹೇಳ್ತಾಳೆ ದೇವತೆ ಇದನ್ನ ಕೇಳಿ ತುಂಬಾ ಬೇಜಾರಾಗ್ತಾರೆ ನಿನ್ ಕತೆ ಕೇಳಿ ನಂಗೆ ತುಂಬಾ ಬೇಜಾರಾಗ್ತಿದೆ ನಾನ್ ನಿನ್ಗೆ ಆಶೀರ್ವಾದ ನೀಡ್ತೀನಿ ನಿನ್ನ ಕ್ಯಾನ್ಸರ್ ಸರಿ ಹೋಗುತ್ತೆ ಮತ್ತೆ ನಿನ್ನಗೆ ಬಂಗಾರದ ಕೂದಲು ಬರುತ್ತೆ ಕಾಡಿನ ದೇವತೆ ಮಾಯ ಆಗ್ತಾರೆ ಅವಳ ಕ್ಯಾನ್ಸರ್ನ ಕೂಡ ಸರಿ ಹೋಗುತ್ತೆ ಮತ್ತೆ ಅವಳಿಗೆ ಬಂಗಾರದ ಕೂದಲು ಬರುತ್ತೆ ಸಂತೋಷದಿಂದ ಇರ್ತಾಳೆ ನನ್ ತಲೆಯಲ್ಲಿ ಕೂದಲು ಬಂದ್ಬಿಡ್ತು ಅದು ಕೂಡ ಬಂಗಾರದ ಕೂದಲು ರಾಧಿಕಾ ಕಾಡಿಂದ ಆಚೆ ಬರೆದು ರೋಡ್ ಮೇಲೆ ನಡೀತಾ ಇರ್ತಾಳೆ ಅವಳನ್ನ ನೋಡಿ ಎಲ್ಲಾರು ಆಶ್ಚರ್ಯ ಹೋಗ್ಬಿಡ್ತಾರೆ ಅವಳನ್ನ ನೋಡ್ಲೇಬಾರ್ದು ಅಂತ ಹುಡುಗರು ಅವಳನ್ನ ನೋಡಿ ನನ್ನ ಮದ್ವೆ ಮಾಡ್ಕೋ ಅಂತ ಕೇಳ್ತಿದ್ದಾರೆ ಅರೆ ರಾಧಿಕಾ ನೀನಂತೂ ಫುಲ್ ಚೇಂಜ್ ಆಗಿದ್ದೀಯಾ ರಾಧಿಕಾ ಲ ಮದುವೆ ಮಾಡ್ಕೊಳ್ಳಲ್ಲ ಯಾರ ಗರ್ಲ್ ಫ್ರೆಂಡ್ ಆಗಲ್ಲ ರಾಧಿಕಾನ ಬಂಗಾರದ ಕೂದಲ್ ಬಗ್ಗೆ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಪಾಯಲ್ ಅಂತಾಳೆ ಅವಳಿಗೆ ಬಂಗಾರದ ಕೂದಲು ಬಂದಿದ ತಕ್ಷಣ ಹುಡುಗರೆಲ್ಲ ಅವಳಿಂದನೇ ಓಡ್ತಿದ್ದಾರೆ ನನಗೂ ಬೇಕು ಹಂಗಂತ ಅನ್ಕೊಂಡು ರಾಧಿಕಾ ಹತ್ರ ಹೋಗಿ ಏನಾಯ್ತು ಅಂತ ಕೇಳ್ತಾಳೆ ಆಗ ಎಲ್ಲಾ ವಿಷಯ ರಾಧಿಕಾ ಪಾಯಲ್ಗೆ ಹೇಳ್ತಾಳೆ ಪಾಯಲ್ ಕಾಡಿಗೆ ಹೋಗ್ತಾಳೆ ಅಲ್ಲಿ ಕಾಡಿನ ದೇವತೆನ ಅವಳು ಹುಡುಕ್ತಾಳೆ ಕಾಡಿನ ದೇವತೆ ಕಾಡಿನ ದೇವತೆ ಕಾಡಿನ ದೇವತೆ ಆದ್ರೆ ಯಾರು ಬರಲ್ಲ ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ನೋವಿನಲ್ಲೇ ನರಳಾಡ್ತಿರುವ ಜಿಂಕೆ ಕಾಣಿಸುತ್ತೆ ಅದ್ರ ಕಾಲಿಗೆ ಪೆಟ್ಟಾಗಿ ಅದು ನೋವಿನಿಂದ ನರಳಾಡ್ತಿರುತ್ತೆ ಅರೆ ಏನು ಈ ಜಿಂಕೆ ಸತ್ತೋಗ್ತಿದೆ ಸರಿ ಇದನ್ನ ಸಾಯಿಸಿ ಇದನ್ನ ಮಾರಿದ್ರೆ ತುಂಬಾ ದುಡ್ಡು ಸಿಗುತ್ತೆ ನನ್ಗೆ ಅವಳು ಜಿಂಕೆನ ಸಾಯಿಸಕ್ ಹೋಗ್ತಿರ್ತಾಳೆ ಆಗ ಆ ಜಿಂಕೆ ದೇವತೆಯಾಗಿ ಬದಲಾಗಿ ಬದ್ಲಾಗಿ ದೇವತೆ ಹೀಗಂತಾಳೆ ನೀನೊಂದು ಅತಿಹಾಸ ಉಳ್ಳವಳು ನೀನು ಪಾಪಿ ನಿನಗೆ ಅದಕ್ಕೆ ತಕ್ಕ ಶಿಕ್ಷೆ ಖಂಡಿತವಾಗ್ಲು ಕೊಡ್ತೀನಿ ನಿನಗೆ ಶಾಪ ಕೊಡ್ತೀನಿ ನಿನ್ ತಲೆಯಲ್ಲಿ ಒಂದ್ ಇರಲ್ಲ ಕಪ್ಪ ಬದಲಾಗ್ತೀಯಾ ಮತ್ತೆ ನಿನ್ನ ಮುಖದ ಮೇಲೆ ಕಲೆಗಳು ಬರುತ್ತೆ ಆ ದೇವಿ ಮಾಯೆ ಆಗ್ಬಿಡ್ತಾರೆ ಇವಾಗ ಕಪ್ಪಗ ಹಾಕ್ಬಿಟ್ಲು ಕೂದಲಿಲ್ಲ ಮತ್ತೆ ಮುಖದ ಮೇಲೆ ಕಲೆಗಳು ಅಯ್ಯೋ ಏನಿದು ಈಗ ನನ್ ಮುಖ ಹೆಂಗ್ ತೋರ್ಸ್ಲಿ ಎಲ್ಲಾರ್ಗು ಹಂಗಂತ ಪಾಯಲ್ ತುಂಬಾನೇ ಅಳ್ತಾ ಇರ್ತಾಳೆ ಅವಾಗಿಂದ ಪಾಯಲ್ ಮನೆಯಿಂದ ಆಚೆ ಬರ ಪ್ರಯತ್ನನೇ ಪಟ್ಟಿಲ್ಲ ರಾಧಿಕಾಗೆ ತೊಂದ್ರೇನೂ ಕೊಟ್ಟಿಲ್ಲ ರಾಧಿಕಾ ಬಂಗಾರದ ಕೂದ್ಲು ಹಾಕೊಂಡ್ ಚೆನ್ನಾಗಿ ತಿರ್ಗಾಡ್ತಿದ್ಲು ಮತ್ತೆ ಧನವಂತರ ಹುಡುಗನ ಮದುವೆ ಮಾಡ್ಕೊಂಡು ಜೀವನ ಸಂತೋಷವಾಗಿ ಕಳೀತಿದ್ಲು ಕೋಮಲ್ ಅನ್ನುವ ಒಂದು ಅನಾಧ ಹುಡುಗಿ ಕಾನ್ಪುರ್ ಅನ್ನೋ ಒಂದು ಊರಲ್ಲಿ ಜೀವಿಸ್ತಿದ್ಲು ಅವಳಿಗೆ ಅಪ್ಪ ಅಮ್ಮನೂ ಇಲ್ಲ ಕೋಮಲಿನ ಮನೆಯಲ್ಲಿ ಅವಳನ್ನ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ ಅವಳಿಗೆ ಆರು ವಯಸ್ಸಾಗಿತ್ತು ಅವಳಿಗೆ ತಲೆ ಬಾಚ್ಕೊಳ್ಳೋದು ಸಹ ಬರೋದಿಲ್ಲ ಅದರಿಂದ ಅವ್ಳು ಕೂದ್ಲು ತುಂಬಾನೇ ಹಾಳಾಗಿತ್ತು ಊರಲ್ಲಿರುವ ಮಕ್ಕಳು ಸಹ ಕೋಮಲ್ನ ಚುಡಾಯಿಸ್ತಿದ್ರು ಒಂದಿನ ಕೋಮಲ್ ಊರಲ್ಲಿರುವ ಮಕ್ಕಳ ಬಳಿ ಹೋಗ್ತಾಳೆ ನೋಡಿ ಯಾರು ಬಂದಿದ್ದಾರಂತ ಇವ್ಳು ಕೂದ್ಲು ನೋಡ್ರು ತಲೆ ಮೇಲೆ ಕೂದ್ಲಿಲ್ಲ ಕಚ್ಚಡ ಇದೆ ಕೋಮಲ್ ಪಾಪ ಅಳ್ತಾ ಅಳ್ತಾ ಅಲ್ಲಿಂದ ಹೋಗ್ಬಿಡ್ತಾಳೆ ಮನೆಗೆ ಹೋಗ್ತಾಳೆ ಅಲ್ಲಿ ಒಂದು ಹಳೆಯ ಬಾಚಣಿಗೆ ಬಿತ್ತಿತ್ತು ನಾನು ಬಾಚನ್ಗೆ ತಗೊಂಡು ಕೂದಲು ಸರಿ ಮಾಡ್ಕೋತೀನಿ ಮತ್ತೆ ಆ ಬಾಚನ್ಗೆ ತಗೊಂಡು ತಲೆ ಬಾಚ್ಕೊಳಕ್ ಟ್ರೈ ಮಾಡ್ತಾಳೆ ಆದ್ರೆ ಅವ್ಳ ಕೂದ್ಲು ಎಷ್ಟ್ ಅಂದ್ರೆ ಅವಳ ಕೈಯಲ್ಲಿ ಕೂದಲ್ನ ಸರಿ ಮಾಡಕ್ಕೆ ಆಗಿಲ್ಲ ಅಮ್ಮ ನನ್ ಬಿಟ್ಟೆಲ್ ಹೋಗ್ಬಿಟ್ಟೆ ಇಲ್ಲಿ ನನ್ನ ನೋಡ್ಕೊಳೋದಕ್ಕೆ ಯಾರು ಇಲ್ಲ ನನ್ ತಲೆ ಬಾಚಕ್ಕೂ ಯಾರು ಇಲ್ಲ ಮಕ್ಕಳೆಲ್ಲಾ ನನ್ನ ಚೂಡಾಯಿಸ್ತಾರೆ ನೀನಿದ್ದಿದ್ರೆ ನನ್ನನ್ನು ಚೆನ್ನಾಗಿ ನೋಡ್ಕೋತಿದ್ದೆ ತಲೆ ಬಾಚ್ತಿದ್ದೆ ಅಲ್ವಾ ಕೋಮಲ್ ಜೋರ್ ಜೋರಾಗಿ ಅಳ್ತಾಳೆ ಆದ್ರೆ ಆ ಮನೆಯಲ್ಲಿ ಆ ಅಳುನ ಕೇಳಕ್ಕೆ ಯಾರೂ ಇಲ್ಲ ಸ್ವಲ್ಪ ದಿನ ಆದ್ಮೇಲೆ ಕಟ್ಟಿಗೆ ತರೋದಕ್ಕೆ ಅಂತ ಅವಳು ಕಾಡಿಗೆ ಹೋಗ್ತಾಳೆ ಹೋಗ್ತಿದ್ದಂಗ್ಲೆ ಅಲ್ಲಿ ಕಾಡಲ್ಲಿ ಅವಳ ಕೂದ್ಲು ಸಿಕ್ಕೊಂಡ್ಬಿಡುತ್ತೆ ಸಿಕ್ಕಾಕೊಂತು ಎಷ್ಟೋ ಟ್ರೈ ಮಾಡಿದ್ರು ಕೂದ್ಲನ್ನ ಅವಳ ಕೈಯಲ್ಲಿ ತೆಗೆಯಕ್ಕೆ ಆಗಿಲ್ಲ ಕೋಮಲ್ ಅಳ್ತಾ ದೇವರನ್ನ ಪ್ರಾರ್ಥನೆ ಮಾಡ್ತಾಳೆ ದೇವ್ರೆ ನನ್ನ ಕಾಪಾಡಪ್ಪ ನಾನಿಲ್ಲಿಂದ ಹೆಂಗ್ ಹೋಗ್ಲಿ ನನ್ನ ಮಾಡು ತುಂಬಾ ಅವಾಗ ಅಲ್ಲೇ ಇರುವ ಒಂದು ಮರದಿಂದ ಒಂದು ಶಬ್ದ ಕೇಳಿಸುತ್ತೆ ನಿಲ್ಸು ನಾನು ನಿನ್ನ ಕೂದಲನ್ನ ಈಗ ತೆಗಿತೀನಿ ಮತ್ತೆ ಆ ಮರದ ಮಾಯಾ ಶಕ್ತಿಯಿಂದ ಅವಳ ಕೂದಲನ್ನು ಅಲ್ಲಿಂದ ಬಿಡಿಸುತ್ತೆ ಕೋಮಲ್ ಭಯ ಪಡ್ತಾ ಮರದ ಕಡೆ ನೋಡ್ತಾಳೆ ಹೆದ್ರು ಬೇಡ ನಾನ್ ನಿಂಗೆ ಏನೂ ಮಾಡಲ್ಲ ನಾನು ಮಾಂತ್ರಿಕ ಮರ ಮಾಯಾ ಮರ ನಿನ್ಗೆ ತುಂಬಾ ತುಂಬಾ ಧನ್ಯವಾದ ನೀನ್ ಇಲ್ಲ ಅಂತಿದ್ರೆ ಇಲ್ಲಿ ಆದ್ರೆ ಅಲ್ಲಿ ಕೂದ್ಲು ಹಾಳಾಗಿದೆ ಅಲ್ವಾ ನನ್ನ ಅಪ್ಪ ಅಮ್ಮ ತೀರ್ಕೊಂಡ್ಬಿಟ್ರು ಮನೆಯಲ್ಲಿ ನನ್ನ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ ನನ್ಗೆ ಕೂದ್ಲು ಬಾಚ್ಕೊಳಕ್ಕೆ ಕೂಡ ಬರಲ್ಲ ಅದರಿಂದ ಇಷ್ಟು ಹಾಳಾಗಿದೆ ನನ್ನ ಕೂದ್ಲು ಅದನ್ನ ಸರಿ ಮಾಡೋದಕ್ಕೆ ತುಂಬಾನೇ ಪ್ರಯತ್ನ ಪಟ್ಟೆ ಆದರೆ ನನಗೆ ಅದು ಆಗೇ ಇಲ್ಲ ನನ್ನ ಈ ರೀತಿಯಾದ ಕೂದಲು ನೋಡಿ ಊರಲ್ಲೇ ಎಲ್ಲರೂ ನನ್ನ ಚೂಡಾಯಿಸ್ತಾರೆ ಹಂಗಂತ ಹೇಳ್ತಾ ಇರ್ತಾನೆ ಅವಳು ಪಾಪ ಜೋರಾಗಿ ಅಳ್ತಾಳೆ ಇನ್ನು ನಿನಗೆ ಯಾರು ಕಿಟ್ಲೆ ಮಾಡಲ್ಲ ಆಗ ಮಾಯಾ ಮರ ಅದರ ಶಕ್ತಿ ಉಪಯೋಗ ಮಾಡಿ ಕೂದಲನ್ನು ಬಂಗಾರದ ಕೂದ್ಲಾಗಿ ಬದಲಾಯಿಸುತ್ತೆ ಅರೇ ನನ್ನ ಕೂದಲು ಹೆಂಗೆ ಬದಲಾಯಿತು ಕೋಮಲ್ ಅವಳ ಬಂಗಾರದ ಕೂದಲನ್ನು ನೋಡಿ ತುಂಬಾ ಸಂತೋಷ ಪಡ್ತಾಳೆ ನಿನ್ನ ಕೂದಲಿನೋ ಬಂಗಾರದ ಕೂದಲು ನಿನ್ನ ಕೂದಲು ಜಗತ್ತಲ್ಲೇ ತುಂಬಾ ಸುಂದರ ನಿಂಗೆ ಇನ್ನು ಯಾರು ನಿನ್ನ ಕೂದಲಿಗೋಸ್ಕರ ಕೀಟ್ಲೆ ಮಾಡಲ್ಲ ಕೋಮಲ್ ಮನೆಗೆ ಬಂದ್ಬಿಡ್ತಾಳೆ ಕೋಮಲ್ ದಾರಿಯಲ್ಲಿ ಬರೋವಾಗ ನೋಡ್ದವ್ರಲ್ಲ ನೋಡಿ ತುಂಬಾನೇ ಆಶ್ಚರ್ಯ ಪಡ್ತಾರೆ ಇಬ್ರು ಹೆಂಗಸರು ಹೀಗಂತ ಮಾತಾಡ್ಕೋತಾರೆ ಅರೇ ನೋಡಿ ಈ ಬಂಗಾರದ ಕೂದಲು ಹುಡುಗಿ ನೋಡಕ್ಕೆ ಎಷ್ಟು ಸುಂದರವಾಗಿದ್ದಾಳಂತ ಅರೇ ಅಕ್ಕಾ ಅವಳು ಕೋಮಲೇ ಅಷ್ಟು ಗೊತ್ತಿಲ್ವಾ ಇವಳು ಕೂದ್ಲು ಇಷ್ಟು ಸುಂದರವಾಗಿ ಹೆಂಗ್ ಬದ್ಲಾಯ್ತು ಊರಲ್ಲಿ ನಾಲ್ಕು ಕಡೆ ಕೋಮಲ್ ಬಗ್ಗೆನೆ ಮಾತಾಗಿತ್ತು ಕೋಮಲ್ ಕೂಡ ಅವಳ ಬಂಗಾರದ ಬಣ್ಣದ ಕೂದಲನ್ನ ನೋಡಿ ತುಂಬಾ ಸಂತೋಷ ಪಡ್ತಿದ್ಲು ಎಲ್ಲಾ ಇದಕ್ಕಾದ ಸೀಕ್ರೆಟ್ ಅನ್ನ ಬೇರೆ ಕೇಳ್ತಿದ್ರು ಹಿಂಗೆ ದಿನ ಕಳೀತು ಇವಾಗ ಕೋಮಲ್ ಕೂಡ ದೊಡ್ಡವಳಾಗಿದ್ದಾಳೆ ಸುಂದರವಾದ ಬಂಗಾರ ಬಣ್ಣದ ಕೂದಲಿನ ಜೊತೆಗೆ ಅವಳು ತುಂಬಾ ಸುಂದರವಾಗಿದ್ಲು ತುಂಬಾನೇ ತುಂಬಾನೇ ಸುಂದರವಾಗಿದ್ಲು ಒಂದಿನ ಬೇರೆ ರಾಜ್ಯದ ರಾಜ ಕಾನ್ಪುರ್ ಊರಲ್ಲಿರುವ ಕಾಡಲ್ಲಿ ಬೇಟೆ ಆಡಕ್ ಬರ್ತಾರೆ ಬೇಟೆ ಮಾಡ್ತಾ ಮಾಡ್ತಾ ಸೈನಿಕರ ಜೊತೆಯಿಂದ ರಾಜ ಮಿಸ್ ಆಗ್ಬಿಡ್ತಾರೆ ಆಗ ರಾಜನ ಕಣ್ಣಿಗೆ ತಾಯಿ ಜಿಂಕೆ ಮಗು ಜಿಂಕೆ ಕಾಣಿಸುತ್ತೆ ಅದನ್ನ ನೋಡಿದ ತಕ್ಷಣ ಇಡ್ಕೋಬೇಕು ಅನ್ಕೋತಾನೆ ರಾಜ ಅದನ್ನ ಇಡ್ಕೊಳದಂತ ಅದರಿಂದ ಓಡ್ತಾ ಇರ್ತಾನೆ ಜಿಂಕೆ ಮಗುನ ಜೊತೆ ಕರ್ಕೊಂಡು ಅಲ್ಲಿಂದ ಓಡ್ಬಿಡುತ್ತೆ ಆಗ ಸಡನ್ ಆಗಿ ಜಿಂಕೆ ಮಗು ಅಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ ಅದರಿಂದ ಅದ್ರ ಕೈಯಲ್ಲಿ ಓಡಕ್ಕೆ ಆಗ್ತಾ ಇಲ್ಲ ಮಗುನ ಈ ಪರಿಸ್ಥಿತಿಯಲ್ಲಿ ನೋಡಿ ಜಿಂಕೆನೂ ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ ಅದೂನು ಅಲ್ಲಿಂದ ಎಲ್ಲೂ ಹೋಗಲ್ಲ ರಾಜ ಸಹ ಅದನ್ನ ನೋಡ್ತಾ ಇರ್ತಾನೆ ಆಗ ಸಡನ್ ಆಗಿ ಕೋಮಲ್ ಅಲ್ಲಿಗ್ ಬರ್ತಾಳೆ ಕೋಮಲ್ ಆ ಮಗುನ ನೋಡಿ ಆ ಮಗುನ ಅಲ್ಲಿಂದ ಎತ್ತಿ ಆಚೆ ಬಿಡ್ತಾಳೆ ಸರಿ ಸರಿ ಭಯ ಪಡ್ಬಿಡ ನಾನ್ ನಿನ್ನೇನು ಮಾಡುದಿಲ್ಲ ನಿನ್ನ ಕಾಪಾಡಕ್ ಬಂದಿದೀನಿ ನಾನ್ ನಿನ್ಗೆ ಸಹಾಯ ಮಾಡ್ತೀನಿ ಅಷ್ಟೇ ಸರಿನಾ ರಾಜ ಇದನ್ ನೋಡ್ತಾನೆ ಸುಂದರವಾದ ಹುಡುಗಿನ ನೋಡಿ ಅವ್ನ ಏನ್ ಕೆಲ್ಸ ಮಾಡಕ್ ಬಂದಿದ್ದಾನೋ ಅನ್ನೋದನ್ನ ಮರ್ತೋಗ್ತಾನೆ ಅವಳ ಸುಂದರವಾದ ಕೂದ್ಲನ್ನ ನೋಡಿ ಅವನು ಮೈ ಮರೆತು ಹೋಗ್ತಾನೆ ಬಂಗಾರದ ಕೂದ್ಲಿನ ಹುಡುಗಿ ತನಕ ಹುಡುಗಿ ಯೋಚನೆ ಮಾಡಿಕೊಂಡು ಅವನು ಮುಂದೆ ನಡ್ಕೊಂಡು ಹೋಗ್ತಾನೆ ಅಲ್ಲಿ ಹೋಗಿ ನೋಡಿದ ತಕ್ಷಣ ಅಲ್ಲಿ ಜಿಂಕೆನೂ ಇಲ್ಲ ಮಗು ಜಿಂಕೆನೂ ಅಲ್ಲಿಲ್ಲ ಮತ್ತೆ ಹುಡುಗಿ ಸಹ ಅಲ್ಲಿ ಅವನಿಗೆ ಕಾಣಿಸೋದಿಲ್ಲ ಅರೆ ಆ ಹುಡುಗಿ ಎಲ್ಲ ಹೋದ್ಲು ಸ್ವಲ್ಪ ಹೊತ್ತಲ್ಲೇ ರಾಜ ಸಿಪಾಯಿಗಳು ಅಲ್ಲಿಗೆ ಬಂದ್ಬಿಡ್ತಾರೆ ಮತ್ತೆ ಸಿಪಾಯಿ ಹತ್ರ ರಾಜ ಈಗಂತಾರೆ ಈಗಷ್ಟೇ ನಾನು ಬಂಗಾರದ ಕೂದ್ಲಿನ ಹುಡುಗಿನ ನೋಡ್ದೆ ಬಂಗಾರದ್ದು ಚೆನ್ನಾಗಿದ್ವು ಹೋಗಿ ಇಡೀ ಊರಲ್ಲಿ ಕೇಳ್ಕೊಂಡು ಬರ್ಬೇಕು ಮದುವೆ ಆಗ್ಬೇಕು ನಂಗೆ ಮತ್ತೆ ರಾಜವಿನ ಸಿಪಾಯಿಗಳು ಊರಿಗೆ ಹೋಗಿ ಊರ್ ಜನರ ಹತ್ರ ಈಗಂತ ಕೇಳ್ತಾರೆ ಈ ಊರಲ್ಲೇ ಬಂಗಾರದ ಕೂದ್ಲಿನ ಹುಡುಗಿಗೆ ನಮ್ಮ ರಾಜರಿಗೆ ಮಾತಾಡ್ಬೇಕಂತೆ ಕೋಮಲ್ನ ಕೂದ್ಲು ಬಂಗಾರದ್ದು ಮತ್ತ ಅವಳು ಇರೋದು ಸಿಪಾಯಿ ಅವರ ರಾಜರ ಬಳಿ ಹೋಗಿ ಕೋಮಲ್ ಮನೆಗೆ ಕರ್ಕೊಂಡು ಹೋಗ್ತಾರೆ ರಾಜ ಮನೆ ಆಚೆ ಹೋಗಿ ನಿಂತ್ಕೋತಾರೆ ಮತ್ತೆ ಅವ್ರನ್ನ ಈಗಂತ ಕರೀತಾರೆ ಇದ್ದೀರಾ ರಾಜವಿನ ವಾಯ್ಸ್ ಕೇಳಿ ಕೋಮಲ್ ಆಚೆ ಬರ್ತಾಳೆ ಅವ್ರನ್ನ ನೋಡಿ ರಾಜ ಹತ್ರ ಈಗಂತ ಕೇಳ್ತಾಳೆ ಹೇಳಿ ಸರ್ ಆದ್ರೆ ರಾಜ ಮೈ ಮರೆತು ಹೋಗ್ತಾನೆ ಅವಳ ಸುಂದರವಾದ ಕೂದ್ಲನ್ನು ನೋಡಿ ಅವ್ರ ಬಾಯಲ್ಲಿ ಮಾತೇ ಬಂದಿಲ್ಲ ಎಷ್ಟು ಚಂದದ ಕೂದ್ಲು ಅಷ್ಟೇ ಚಂದದ ಮುಖ ಇವಳೇ ನನ್ನ ಹೆಂಡತಿ ಇನ್ನು ನಿಮ್ಮ ಅಪ್ಪ ಅಮ್ಮನ ಕರೀರಿ ತುಂಬಾ ಮುಖ್ಯವಾದ ವಿಷಯ ಇದೆ ಕೋಮಲ್ ಅವಳ ಮನೆಯಲ್ಲಿ ಯಾರೂ ಇಲ್ಲ ಅವಳು ಒಬ್ಬಳೇ ಇರ್ತಾಳೆ ಅಂತ ಹೇಳ್ತಾಳೆ ಅಪ್ಪ ಅಮ್ಮನೂ ತೀರ್ಕೊಂಡಿದ್ದಾರೆ ಅಂತ ಹೇಳ್ತಾಳೆ ರಾಜ ಕೋಮಲ್ಗೆ ಅವರ ಬಗ್ಗೆ ಹೇಳ್ತಾರೆ ನಾನು ಸೂರತ್ನ ರಾಜ ಬೇಟೆಯಾಡಕ್ ಬಂದಿದ್ದೆ ಕಾಡಲ್ಲಿ ನಿನ್ನ ನೋಡಿದೆ ಆ ಜಿಂಕೆ ಮರಿಯನ್ನ ನೀವು ಕಾಪಾಡಿದ್ರಲ್ವಾ ಅದು ನನ್ನ ಬೇಟೆಯಾಗಿತ್ತು ನಿಮ್ಮ ಬಂಗಾರದ ಕೂದಲು ನೋಡಿ ಹಾಗೆ ಸ್ತಬ್ಧನಾದೆ ಏನು ನೀವು ಆ ಜಿಂಕೆನ ಬೇಟೆ ಆಡಕ್ಕೆ ಬಂದ್ರಾ ಯಾಕೆ ಪಾಪ ಆ ಜಿಂಕೆ ತುಂಬ ಸುಂದರವಾಗಿದೆ ಅಲ್ವಾ ನನಗೆ ನೀವಿಷ್ಟ ನಾನು ನಿಮ್ಮನ್ನು ಮದುವೆ ಆಗಬೇಕಂತಿದ್ದೀನಿ ಹಾಂ ಮತ್ತೆ ನೀವು ಇವತ್ತು ನನ್ನ ಮದುವೆ ಆಗಕ್ಕೆ ಒಪ್ಪಿದ್ರೆ ನಾನು ಶಿಕಾರಿ ಮಾಡೋದೇ ಬಿಡ್ತೀನಿ ರಾಜ ಹೆಂಗ ಹೇಳಿದ ತಕ್ಷಣ ಕೋಮಲ್ಗೆ ತುಂಬಾ ಇಷ್ಟ ಆಗತ್ತೆ ಅದು ಅಲ್ಲದೆ ಇಷ್ಟು ದೊಡ್ಡ ರಾಜ ಮೊದಲನೇ ಸಲ ಮದ್ವೆ ಆಗಕ್ಕೆ ಕೇಳಿರ್ತಾರೆ ಇಷ್ಟು ದೊಡ್ಡ ರಾಜಗೆ ಇಲ್ಲ ಅಂತ ಹೇಳಕ್ ಆಗಿಲ್ಲ ಅವಳು ಸರಿ ಅಂತ ಮದ್ವೆ ಮಾಡ್ಕೋತೀನಿ ಅಂತ ಹೇಳ್ತಾಳೆ ಅದು ಅಲ್ಲದೆ ಚಿಕ್ಕವಾಗಿಂದ ಅವಳು ಒಬ್ಳ ಇರ್ತಾಳೆ ಮತ್ತೆ ಅದೇ ಊರಿನ ಮಂದಿರದಲ್ಲಿ ಅವ್ರಿಬ್ಬರಿಗೂ ಮದ್ವೆ ಆಗತ್ತೆ ಊರ್ ಜನರೆಲ್ಲ ಮದ್ವೆಗೆ ಬಂದಿರ್ತಾರೆ ರಾಜ ಕೋಮಲ್ನ ಮದ್ವೆ ಮಾಡ್ಕೊಂಡು ಅವರ ಮಹಲ್ಗೆ ಕರ್ಕೊಂಡು ಹೋಗ್ತಾರೆ ರಾಜ ಕೋಮಲ್ ತುಂಬಾನೇ ಪ್ರೀತಿಸ್ತಿರ್ತಾರೆ ಕೋಮಲ್ ಹೇಳಿದ್ರಿಂದ ಅವರು ಬೇಟೆ ಆಡೋದನ್ನ ಸಹ ಬಿಟ್ಟಿರ್ತಾರೆ

और भी मजेदार वीडियो देखने के लिए नीचे दिए गए बेल आइकॉन को दबाएं। देखते, देखते रहिए बेस्ट बड़ी। बड़ी। <laughs> <laughs>